ನಮಸ್ಕಾರ, ಆಲೋ ಟಿವಿಗೆ ಸುಸ್ವಾಗತ. 11 ಸೆಪ್ಟೆಂಬರ್ 2019 ಬುಧವಾರದ ರಾಶಿಫಲಗಳು. ಮೇಷರಾಶಿ, ನೀವೇ ಆಶ್ಚರ್ಯ ಪಡುವಂತಹ ರೀತಿಯಲ್ಲಿ ನಿಮ್ಮ ಹೆಚ್ಚಿನ ಪ್ರಯತ್ನಗಳಿಗೆ ಯಶಸ್ಸು ಶೀಘ್ರದಲ್ಲಿ ಲಭ್ಯವಾಗುತ್ತದೆ. ಹಣಕಾಸಿನ ಪರಿಸ್ಥಿತಿ ಉತ್ತಮಗೊಳ್ಳೋದ್ರಿಂದ ನೆಮ್ಮದಿಯ ಜೀವನ ನಡೆಸುತ್ತೀರಿ. ಮಕ್ಕಳು ನಿಮಗೆ ಸಂತೋಷ ನೀಡುತ್ತಾರೆ. ವೃಷಭ ರಾಶಿ, ಎಲ್ಲಿಂದಲೂ ಬರುವ ಬಂಧು ಒಬ್ಬರು ನಿಮ್ಮ ಮನಸ್ಸಿಗೆ ವಿಶೇಷ ಸಮಾಧಾನ ತಂದುಕೊಡಬಲ್ಲರು. ಅತ್ತೆ ಸೊಸೆಯರಲ್ಲಿ ಹೊಂದಾಣಿಕೆ ಹೆಚ್ಚಾಗುತ್ತದೆ. ಮಗನ ವೃತ್ತಿಯಲ್ಲಿ ಪ್ರಗತಿ ಕಂಡುಬರುತ್ತದೆ. ಮಿಥುನ ರಾಶಿ, ಇದ್ದಕ್ಕಿದ್ದಂತೆ ಎದುರಾಗಿರುವ ಹಣವೇ ಮಾಯವಾಗಿ ಬಿಡುವ ಸಾಧ್ಯತೆ ಇದೆ. ಲೇವಾದೇವಿ ವ್ಯವಹಾರ ಬ್ಯಾಂಕಿನಲ್ಲಿ ಹಣದ ವ್ಯವಹಾರ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಿ. ಸುತ್ತಲೂ ಇರುವ ಕಳ್ಳರ ಬಗ್ಗೆ ಮಾಹಿತಿ ದೊರೆಯದೆ ಹೋಗಬಹುದು. ಕಟಕ ರಾಶಿ, ಕಷ್ಟಗಳು ಮನಜನನ್ನ ಶುದ್ಧಿ ಮಾಡಲು ಮತ್ತು ಮನಸ್ಸನ್ನ ಗಟ್ಟಿ ಮಾಡಲು ಬರುತ್ತವೆ. ಕಷ್ಟಗಳಿಗೆ ಹೆದರಿ ಪಲಾಯನ ಮಾಡುವುದು ತರವಲ್ಲ, ಅವುಗಳನ್ನು ಧೈರ್ಯವಾಗಿ ಎದುರಿಸಿದಲ್ಲಿ ಮುಂದಿನ ದಿನಗಳು ಉತ್ತಮವಾಗಿರುತ್ತವೆ. ಸಿಂಹ ರಾಶಿ, ಕೆಲವೊಮ್ಮೆ ನಿಮ್ಮ ಏಕಪಕ್ಷೀಯ ನಿರ್ಧಾರದಿಂದಾಗಿ ಬಂಧು ಬಾಂಧವರು ಮತ್ತು ಸಮಾಜದ ಕೆಲವು ಜನರ ಕೆಂಗಣ್ಣಿಗೆ ಗುರಿಯಾಗುತ್ತೀರಿ. ಆದಷ್ಟು ನಿಮ್ಮ ಸಂಸ್ಥೆಯ ಸದಸ್ಯರೊಂದಿಗೆ ಇಲ್ಲವೇ ಮನೆಯ ಸದಸ್ಯರೊಡನೆ ಚರ್ಚಿಸಿ ತೀರ್ಮಾನ ಮಾಡಿಕೊಳ್ಳಿ. ಕನ್ಯಾರಾಶಿ, ಶಿಸ್ತಿನಿಂದ ವ್ಯವಹರಿಸುವ ನಿಮ್ಮನ್ನು ಕಂಡ್ರೆ ಕೆಲವರಿಗೆ ಆಗೋದಿಲ್ಲ. ಯಾಕಂದ್ರೆ ಶಿಸ್ತನ್ನ ಉಲ್ಲಂಘಿಸಿಯೇ ಬೆಳೆದವರು, ಹಾಗಾಗಿ ಅವರನ್ನ ತಿದ್ದಲು ಮುಂದಾಗಬೇಡಿ. ತುಲಾರಾಶಿ, ಹೊಸ ಕೆಲಸಕ್ಕೆ ಪ್ರಯತ್ನಿಸಿ, ಆದರೆ ಈಗಿರುವ ಕೆಲಸವನ್ನ ತೊರೆದು ಹೊಸ ಪ್ರಯತ್ನ ಮಾಡಿದ್ರಿ, ಹೊಸ ಕೆಲಸ ಸಿಗುವುದು ಗ್ಯಾರಂಟಿ ಆಗುತ್ತೆ. ಆದಮೇಲೆ ಈಗಿರುವ ಕೆಲಸ ಬಿಡಬಹುದು. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ವೃಶ್ಚಿಕ ರಾಶಿ, ಭಗವಂತನ ಒಲುಮೆ ಯಾವ ಕ್ಷಣದಲ್ಲಿ ಹೇಗೆ ಯಾವ ರೀತಿ ಯಾರ ಮೇಲೆ ಇರುತ್ತದೆ ಎನ್ನುವ ವಿಚಾರ ಯಾರಿಗೂ ಗೊತ್ತಿಲ್ಲ. ಅಂತೆಯೇ ನಿಮಗೆ ಸಹಾಯ ಮಾಡಲಾರರು ಎಂದುಕೊಂಡವರಿಂದಲೇ ನಿಮಗೆ ಸಹಾಯ ಸಹಕಾರ ಲಭ್ಯವಾಗುತ್ತವೆ. ಧನುಸ್ ರಾಶಿ, ತಿಳಿದೇ ಇರದಂತಹ ಮೂಲದಿಂದ ಧನ ಲಾಭಕ್ಕೆ ಅಪರೂಪವಾದ ಅವಕಾಶಗಳು ಒದಗಿ ಬರುತ್ತವೆ. ಅವನ್ನು ಮುಕ್ತ ಮನಸ್ಸಿನಿಂದ ಸ್ವೀಕರಿಸಿ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಹೊಂದುತ್ತೀರಿ. ಮಕರ ರಾಶಿ, ಗೊಂದಲವಿಲ್ಲ ಎಂದುಕೊಂಡ ಕೆಲಸಕ್ಕೆ ಕೈ ಹಾಕುವಾಗಲೇ ವಿಘ್ನಗಳು ಎದುರಾಗುವ ಸಾಧ್ಯತೆ ಇದೆ. ಮನೆಯ ಸಮೀಪ ಇರುವ ಗಣಪತಿ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸಿದರೆ ಒಳ್ಳೆಯದಾಗುತ್ತೆ. ಕುಂಭರಾಶಿ, ಮನೋಕಾಮನೆಗಳು ದೈವಾನುಗ್ರಹದಿಂದ ಹಂತ ಹಂತವಾಗಿ ನೆರವೇರುತ್ತಿರುವುದು ನಿಮಗೆ ಅತೀವ ಸಂತೋಷ ತರುತ್ತದೆ. ಇದು ನಿಜಕ್ಕೂ ನೀವು ಪಟ್ಟ ಶ್ರಮಕ್ಕೆ ತಕ್ಕ ಪ್ರತಿಫಲ ಎಂದುಕೊಳ್ಳಬಹುದು. ಬಾಕಿ ಉಳಿದ ಕೆಲಸಗಳನ್ನು ಶೀಘ್ರದಲ್ಲಿ ಮುಗಿಸಿಕೊಳ್ಳಿ. ಕೊನೆಯದಾಗಿ ಮೀನರಾಶಿ, ವಿನಾಕಾರಣ ಜಗಳ ತೆಗೆದು ಮನಶಾಂತಿ ಕೆಡಿಸುವ ಜನರಿಂದ ದೂರ ಇರುವುದು ಒಳ್ಳೆಯದು. ಇನ್ನು ಕೆಲವರು ನೀವು ಮಾಡುತ್ತಿರುವ ವೃತ್ತಿಯಲ್ಲಿ ಹಾದಿ ತಪ್ಪಿಸುವ ಪ್ರಕ್ರಿಯೆಯಲ್ಲಿ ತೊಡಗಿರುತ್ತಾರೆ. ಅಂತವರ ಬಗ್ಗೆ ಎಚ್ಚರಿಕೆಯಿಂದ ವ್ಯವಹರಿಸಿ. ಹೀಗೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.